ಇನ್ನು ಮುಂದೆ ನೋಡುತ್ತೀರೋ ನಿನ್ನ ವಿರುದ್ಧ ಸಮರ ಯಾವ ರೀತಿ ಸಾರುವನೆಂದ. ನಿನ್ನಲ್ಲಿ ಎರಡು ಹಣವನ್ನು ಕೊಟ್ಟು ಇಲ್ಲಿಂದ ಹೊರಟವಾಗ ಇಲ್ಲವಾದರೆ ಈ ಹಣ ನಮ್ಮ ಬಾಸದ ಹಾಗೆಲ್ಲ ಕೊಡುವುದಿಲ್ಲ. ಆ ಕುತಂತ್ರಿ ಕಚ್ಚನಾಯಿ ಬಾಸ್ ನಿನಗೆ ನನಗೆ ಅಲ್ಲ. ನಿನ್ನ ನಾನು ಹಣವನ್ನು ಕೊಟ್ಟು ನಂತರ ನಿನ್ನ ಬಾಸ್ ಹೇಳ ಈ ರಾಣನ ಕಣ್ಣು ಮುಂದೆ ನಡೆಯುವ ಪ್ರತಿಯೊಂದು ಡೀಲ್ಗೆ ನಾನೇ ಅಧಿಪತಿ ಅಂತ. ಅಯ್ಯೇ ಸಾಬ್ರೆ, ನೀವುಂಟು ಅವರುಂಟು, ನೀವೇನಾದ್ರೂ ಮಾಡಿಕೊಳ್ಳಿ, ನನ್ನ ಮಾತ್ರ ಏನು ಮಾಡಬೇಡ. ಹೇಗಿದೆ ಈ ರಾಣ ಪ್ರತಾಪನ ಕುತಂತ್ರನ ಕಾರು ಸ್ಥಾನ? ನಿನ್ನ ಖಜಾನೆಗೆ ಸೇರಬೇಕಾದ 60 ಕೋಟಿ ಹಣ ನನ್ನ ಖಜಾನೆಗೆ ಸೇರಿ ಹೋಯ್ತು. ಇದನ್ನು ಹೊರತು ಇಲ್ಲಿಗೆ ಸುಮ್ಮನಾದರೆ ಸರಿ, ಇಲ್ಲವಾದರೆ ನಿನ್ನ ರುಂಡ ಕುಂಡಗಳ ಚಂಡಾಡ ನಿನ್ನ ರುಂಡ ಮಾಯನ್ನು ಕೊರಳಿಗೆ ಸೇರಿಸಿ ಬಿಡುವ ಚದುರಂಗದ ಚಕ್ರವರ್ತಿ ಏ ರಾಣ. ವಾತಾವರಣದಲ್ಲಿರುವ ಗಿಡ ಮರಗಳು, ಈ ಹಕ್ಕಿ ಪಕ್ಷಿಗಳ ಕುಹುಕುಹ ಗಾನ, ಕೋಗಿಲೆಯ ಕಂಠ ಇವುಗಳನ್ನ ಕೇಳ್ತಾ ಇದ್ರೆ ನನ್ನ ಪ್ರಿಯತಮರ ಜೊತೆ ಆದಷ್ಟು ಬೇಗನೆ ಅವನ ತೋಳಲ್ಲಿ ಬಂದಿಯಾಗಬೇಕು ಅಂತ ಈ ನನ್ನ ಮನಸ್ಸು ಕಾಯ್ತಾ ಇತ್ತು. ಆಗ ಇಷ್ಟೊತ್ತಾದ್ರೆ ಈ ನನ್ನ ಪ್ರಿಯತಮ ಯಾಕೆ ಬರ್ತಾ ಇಲ್ಲ ಅಂತ ಒಂದು ಗೊತ್ತಾಗ್ತಾನೆ ಇಲ್ಲ. ನಮ್ಮ ಹುಡುಗಿ ಸೀರೆ ಉಟ್ಕೊಂಡು ಏನಾದ್ರು ಕಣ್ಮುಂದೆ ಬಂದ್ರೆ ನೀನು ಬಂದು ತುಂಬಾ ಹೊತ್ತಾಯ್ತು ಏನು? ನಿನ್ನ ಪ್ರೇಮದ ಸುಖಾಮರದ ಹೃದಯವನ್ನು ಕಾಯಿಸುವಂತ ಮಾಡಿದ ಈ ನಿನ್ನ ಪ್ರೇಮನ ಸಂಸು ದೀಪ. ಸಂಸೋದಕ್ಕೆ ಮುನ್ನ ಸ್ವಲ್ಪ ಹತ್ತಿರ ಬರೋಯಾ? ಬಾ ಚಿನ್ನ ಬಾ. ನಮ್ಮ ಹುಡುಗಿ ಸೀರೆ ಉಟ್ಕೊಂಡು ಏನಾದ್ರು ಕಣ್ಮುಂದೆ ಬಂದ್ರೆ ಅವರಿಗೆ ನಿನ್ನಂತಹ ಪ್ರಿಯಕರನನ್ನ ಕ್ಷಮಿಸುವುದರಲ್ಲಿ ಏನಿದೆ ಗೆಳೆಯ? ಹಣ ಫುಲ್ ಕೊಟ್ಟಿದ್ದೀನಿ, ಬಾಯಿಗೆ ನೋಡುವಂತ ಮಾಡಿಲ್ಲ, ಫುಲ್ ಕೊಟ್ಟಿದ್ದೀನಿ. ಅದೇಲಿ ಏನು ಅರ್ಜೆಂಟ್ ಆಗಿ ಮಾತಾಡ್ಬೇಕು, ಫೋನ್ ಮಾಡಿದ್ದೆಲ್ಲ ಬೇಗ ಬಾ ಅಂತ ನಿನಗೋಸ್ಕರ ಬಂದು ಕಾಯ್ತಾ ಇದ್ದೆ. ಅದೇನು ಅಂತ ಹೇಳು. ಅದು ದುಃಖದ ವಿಷಯವೋ ಅಥವಾ ಸಂತೋಷದ ವಿಷಯವೋ? ಅಂದುಕೊಂಡೆ ದೀಪ, ಆದರೆ ನಿನ್ನಲ್ಲಿ ಮಾತನಾಡುವ ಕಾದರದ ನೆನಪಿನಲ್ಲಿ ಆ ವಿಷಯ ಮರ್ತೇ ಬಿಟ್ಟ ದೀಪ. ಅಲ್ಲೋ, ಈ ರೀತಿ ಕಾದರದಿಂದ ಆತರ ಪಟ್ಟು ಎಲ್ಲಾ ವಿಷಯವನ್ನ ಮರೆತು ಹೋಗಬೇಡ. ಅದೇನ್ ವಿಷಯ ಅಂತ ಹೇಳು. ದೀಪ, ನಾನು ಮೊನ್ನೆ ಕೆಲಸಕ್ಕೆ ಅರ್ಜಿ ಹಾಕಿದನಲ್ಲ, ಅದರ ಇಂಟರ್ವ್ಯೂ ಈಗ ಕರೆದಿದ್ದಾರೆ. ಈ ನನ್ನ ನಂದ ಮನಸ್ಸಿಗೆ ಏನೋ ತಿಳಿಯದಂತಾಗಿದೆ ದೀಪ. ಇದೇನ್ ವಿಷಯ? ತಾಳಲಾರದ ಸಂತೋಷದ ವಿಷಯವನ್ನ ಈ ರೀತಿ ಖುಷಿಯಾಗಿ ಹೇಳೋದನ್ನ ಬಿಟ್ಟು ಬಾಳಿನಲ್ಲಿ ನೊಂದವರ ಹಾಗೆ ಮಾತನಾಡ್ತಾ ಇದ್ದಾರೆ. ತೇಜು, ಆ ದೇವರ ದಯೆಯಿಂದ ಈ ಕೆಲಸವೇನಾದ್ರೂ ನನಗೆ ಸಿಕ್ಕು ಬಿಟ್ರೆ ನನಗೆ ಅದೆಷ್ಟು ಸಂತೋಷವಾಗುತ್ತೆ ಗೊತ್ತಾ? ಸಂತೋಷವಾಗುತ್ತದೆ ದೀಪ. ಇಲ್ಲಿ ನೋಡು ಪ್ರಿಯೆ, ಆ ಸುಂದರವಾದ ಆ ಗುಲಾಬಿ ಹೂವಿಗಾಗಿ ಆ ದುಂಬಿ ಎಷ್ಟೊಂದು ಕಾತರದಿಂದ ಪರಿತಪಿಸಿಕೊಂಡು ಹೋಗುತ್ತಿದೆಯಲ್ಲ, ಅದೇ ರೀತಿ ಆ ಸಮುದ್ರ ದಂಡ ಮೇಲೆ ಕುಳಿತಿರುವ ನಮ್ಮಂತ ನವ ಪ್ರೇಮಿಗಳು ಸಂತೋಷದಿಂದ ಶುಭ ಹಾರೈಸುತ್ತವೆ. ಅವನ ನೋಡಲು 2 ಕಣ್ಣುಗಳು ಸಾಲದಾಗಿದೆ ದೀಪ. ನಡು, ಈ ನಮ್ಮ ಪ್ರೀತಿ ಆಕಾಶಕ್ಕಿಂತಲೂ ಅಗಲವಾಗಿ ಹಬ್ಬಿದೆ. ಏನು, ನಮ್ಮ ಹೃದಯದಲ್ಲಿ ಚಿಗುರುವೆ ಪ್ರೀತಿ ಭೂಮಿಗಿಂತಲೂ ಅಗಲವಾಗಿ ಹಬ್ಬಿದೆ ತೇಜು.
ಹೌದು ದೀಪ, ಇಂಥ ಅಡಂಬರಗಳ ಪ್ರೀತಿಗೆ ತಾಳಲಾರದೆ ಹೃದಯದ ಗೂಡು ಎನ್ನುವುದು ನಾನು ಕಂಡಿದ್ದ ಕನಸುಗಳಿಗೆ ಜಾಗವಿಲ್ಲದೆ ವಿಲವಿಲನೆ ಒದ್ದಾಡುತ್ತಿದೆ. ಬೇಗ ಬಂದು ಹಂಚಿಕ ಬಾ ಗೆಳತಿ. ನಾವು ಕಟ್ಟಿರುವ ಕನಸು ನನಸಾಗುವ ಮೊದಲೇ ಎಲ್ಲಿ ಆ ಚಂಡಮಾರುತದ ಬಿರುಗಾಳಿಗೆ ನಮ್ಮ ಕನಸುಗಳೆಲ್ಲ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತೆ ಅಂತ ನನ್ನ ಮನಸ್ಸಿಗೆ ತುಂಬಾ ಭಯವಾಗ್ತಾ ಇದೆ ತೇಜು. ದೀಪ, ಈ ನಿನ್ನ ಪ್ರಿಯತಮ ನಿನ್ನ ಜೊತೆಯಲ್ಲಿ ಇರುವಾಗ ಯಾವ ಚಂಡಮಾರುತಕ್ಕೂ ಅವಕಾಶವಿಲ್ಲದಂತೆ ಅಲೆಗಳಿಗೆ ಅಡ್ಡಗಟ್ಟಿ ನಿಂತು ಗಾಳಿ ಹುಡುಗಿ ತೋರಿಸುವೆ. ಈ ನಮ್ಮಿಬ್ಬರ ಪ್ರೀತಿ ಪ್ರೇಮ ಎಂಬ ಅರಮನೆ ದಳ ಸೇರಿಸುವ ಬಾರ ನನ್ನದು ಪ್ರಿಯ. ಆ ನಂಬಿಕೆ ನನಗೆ ಚೆನ್ನಾಗಿದೆ ತೇಜ್. ಆದ್ರೆ ನೀವು ನಾಳೆ ಕೆಲಸಕ್ಕೆಲ್ಲೂ ಇಂಟರ್ವ್ಯೂ ಹೋದಾಗ ಎಲ್ಲಿ ನನ್ನನ್ನ ಕೊಟ್ಟು ಬೇರೆಯವರಿಗೆ ಮದುವೆ ಮಾಡಿ ಬಿಡ್ತಾನೇನೋ ಅಂತ ಭಯವಾಗ್ತಾ ಇದೆ ತೇಜ್. ಆ ರೀತಿ ಆತಂಕ ಎಂದಿಗೂ ಪಡಬೇಡ ದೀಪ. ನಾನು ಇಂಟರ್ವ್ಯೂ ಮುಗಿಸಿಕೊಂಡು ಬಂದು ಮರುದಿನವೇ ನಮ್ಮಿಬ್ಬರ ಮದುವೆ ವಿಷಯವನ್ನು ನಿಮ್ಮ ಅಣ್ಣನ ಹತ್ರ ಮಾತನಾಡುತ್ತೀನಿ. ಈಗಲಾದರೂ ಸಂತೋಷವಾಯ್ತು ದೀಪ. ಅಬ್ಬಾ, ನನ್ನ ಮನಸ್ಸಿಗೆ ಈಗ ತುಂಬಾ ಸಂತೋಷವಾಯ್ತು. ಅದೆಷ್ಟು ಅಂದ್ರೆ ಹೇಳಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇಂಥ ಸಂತೋಷದ ವಿಷಯವನ್ನು ಎಂದೆಂದಿಗೂ ಈ ನಿನ್ನ ಬಂಧನವಾದ ಹೃದಯ ಚಿಪ್ಪಿನಲ್ಲಿ ಬಚ್ಚಿಟ್ಟುಕ ದೀಪ. ಇಂಥ ಪ್ರೀತಿ ಅದು ಇಂಥ ಕ್ಷಣದಲ್ಲಿ ದೂರ ಆಗಲಾರದು. ಇಂಥ ತಂಗಾಳಿಯ ಜೊತೆ ಗೂಡಿ ತೇಲಿ ನಮ್ಮಿಬ್ಬರಲ್ಲಿ ಅಡಗಿರುವ ಪವಿತ್ರ ಪ್ರೇಮದ ಕಾರಂಜಿ ಮಧುರ ಸಂಗೀತದಂತೆ ಸರಿ ಸಮಯ ಆಗುತ್ತಿದೆ. ಅಷ್ಟರಲ್ಲಿ ಬರಲಿ ನಿನ್ನ ಕಂಠದಿಂದ ಸುಮಧುರ ಗಾನವನ್ನು. ನೀನು ಸುಂದರವಾಗಿರುವ ವನದಲ್ಲಿ ಈ ಹೂವು ನಿನಗಾಗಿ ಅರಳಿ ನಿಂತಿರುವಾಗ ದುಂಬಿಯಾಗಿ ಬಂದು ಅದರ ರಸವನ್ನ ಹೀರಬಾರದೆ ನನ್ನ ಗೆಳೆಯ. ಹೋಗಿಲ್ಲ ಕಂಠವನ್ನು ಗೆದ್ದು ನಿನ್ನಂತ ಗಾನ ಪರಿಚಯವಿರುವಾಗ ನನಗೇಕೆ ಹಾಡಿನ ಚಿಂತೆ? ಆ ಬಾನೆತ್ತರದಲ್ಲಿ ಬೆಳದಿಂಗಳನ್ನು ಬೇಗ ಇರುವಾಗ ಈ ನನ್ನ ಮಾತಾಡೋದು ನನ್ನ ಗೆಳತಿ. జీవించగా నా ప్రాణం నీవే మణితునగా నిన్ను నన్ను మెనవేసి ప్రేమే సాక్షిగా నిన్ను నన్ను ఏకం చేద్దాం హరివిలుగా ఊపిరిలో ఉయ్యాలేసి నూరేళ్ల కాలం నిడులాలించాలి వెచ్చని కలల్ని పంచాలి పర్లకు ఎన్నడు తెలియని తెలియని తెలియపోయిన అనురాగం నీ గుర్తుకే నీకోసం జీవించక నా ప్రాణం నీవే మణితునగా
తీస్తున్నా ఇటు చూస్తున్నా నీ రూపులోని ప్రతిది చూస్తున్నా నిన్నే ప్రపంచమంటున్నా అలలకు అందని జాబిలిని వెన్నెల మానగదించుకొని నిలిచే సంద్రంలా సంతోషం పొందిపోతే నిన్ను నన్ను పినవేసే ప్రేమే సాక్షిగా నిన్ను నన్ను ఏకం చేతం హరివేగా కలిసిపోవాలి తీయని కలర్లు పట్టాలి పరులను ఎన్నడు తెలియని చెల్లని చెలిపోయిన అనురాగం నీ గుడ్డే మీటని రాజా ಈ ಸೂರ್ಯನ ಸಾಮ್ರಾಜ್ಯದಲ್ಲಿ ಕಣ್ಣಿಟ್ಟ ಹೆಣ್ಣಿನ ಜೊತೆ ಮೆರೆತಿರುವ ಕಾಮದಾಟ ಆಡುವ ಮೊದಲಿನ ಕಾಮರಾಜ ಈ ಸೂರ್ಯ ಅಂತರಲ್ಲಿ ನಾನು ಇಡುತ್ತಿರುವ ಪ್ರತಿಯೊಂದು ಹೆಜ್ಜೆಗೆ ಅಡ್ಡಿ ಬರುತ್ತಿದ್ದಾನೆ ಆ ರಾಣ. ಲೇ ರಾಣ, ಈ ಸೂರ್ಯನ ಸರಿದಾರಿಯಲ್ಲಿ ಯಾರಾದರೂ ಎದುರಿಗೆ ಅಡ್ಡ ಬಂದು ನಿಂತರೆ ಅಂದೇ ಈ ಯಮರಾಜನ ಮರಣ ಪಾಶ. ಹೇಗಿದೆ ಸೂರ್ಯ ನಿನ್ನ ಕೀಳಲ್ಲಿ ಈ ರಾಣನ ಪವಾಡ? ನಿನ್ನ ಖಜಾನೆಗೆ ಸೇರಬೇಕಾದ 60 ಕೋಟಿ ಹಣ ನನ್ನ ಖಜಾನೆಗೆ ಸೇರಿ ಹೋಯಿತು. ಇದನ್ನು ಅರಿತು
ಸೂರ್ಯನ ಪದ ಪುಂಜದಲ್ಲಿ ಇಲ್ಲ. ಅಂತ ಸಂದರ್ಭ ಬಂದರೂ ಸಮುದ್ರದಲ್ಲಿ ಅಪ್ಪರಿಸುತ್ತ ಬರುವ ಅಪ್ಪಟದ ಅಲೆಗೆ ಎದುರಾಗಿ ಈಜದ ಬಿಡಲಾರ ಈ ಮಹಾರಾಜ. ನಿನ್ನಷ್ಟಕ್ಕೆ ನೀನೇ ಮಹಾರಾಜನ ಕೊಚ್ಚಿಕೊಂಡರೆ ಸಾಲದ ಬಿಡಲೇ ಬಚ್ಚ. ನಿನ್ನಲ್ಲಿರುವ ಕೋಟ್ಯಾನುಗಟ್ಟಲೆ ಆಸ್ತಿಯನ್ನು ಈ ರಾಣ ಕೈ ವಶ ಮಾಡಿಕೊಳ್ಳೋದೇ ಈ ರಾಣನ ಗುರಿ. ಗುರಿ ಇಟ್ಟು ಬಾಣ ಬಿಡಲು ಬಂದರೆ ಆ ಬಾಣವನ್ನು ತಿರುಗಿ ಬಾಣವಾಗಿ ಪ್ರಳಯೋಗಿಸುವ ಚತುರಂಗದ ಚಕ್ರವರ್ತಿಗಳು ಈ ಸೂರ್ಯ. ನಿನ್ನ ತಂತ್ರ ಕುತಂತ್ರಗೆ ಎದುರಿ ಪಾರಾಗುವ ಗಂಡನ ಕಣ ಈ ರಾಣ. ಲೇ ಸೂರ್ಯ, ಈಗ ನಾನು ಬೇಟೆಗಾರಂತ ಬೀಸಿರೋ ಬರೆಯಲ್ಲೇ ಸಿಕ್ಕಿ ಒದ್ದಾಡಲೇ ಬೇಟ ತೋರಿಸುವೆ ಈ ರಾಣನ ಕಪಟ ಕಾರಿಸ್ತಾನ. ಕಪಟ ಕಾರು ಸ್ಥಾನದಿಂದ ನನ್ನನ್ನು ಹಿಡಿಯಲು ಬಂದರೆ ನಾನು ಸೊರಿಸುವ ಬೆಂಕಿ ಮಡಿಯಲ್ಲಿ ಬಿದ್ದು ಸುಟ್ಟು ಭಸ್ಮವಾಗಿ ಬಿಡ್ತೀಯ. ನೀನು ಬೀಸುವ ಬಲಿಯಲ್ಲಿ ನಿನ್ನನ್ನು ಚಿಲಿಕಿಸಿದ ಹೋದರೆ ಛತ್ರತೆ ಹೊಂದಿರುವ ಗಂಡನೆಯ ಗುಂಡಿಗೆ ಇರುವ ಸೂರ್ಯ ಗಂಡಗಳೇ. ನಿನ್ನಷ್ಟಕ್ಕೆ ನೀನೆ ಈ 1000 ಗಂಡುಗಳ ಜಿಗಿರ ಆಡಿದರೆ ನರಸತ್ತ ನಾಮದ ನೀನಾಗಬೇಕಾಗುತ್ತದೆ. ನನ್ನ ಗಂಡಸರ ಸವಾಲಾಗುವ ಮೊದಲೇ ನಿನ್ನ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿಬಿಡಲಾರ ಈ ಸೇಡಿನ ಸಿಂಹದ ಮೈ ಮೇಲೆ ಎಚ್ಚರವಿಲ್ಲದ ಸಿಂಹದ ಮರಿಯಾಗಿ ಕಚ್ಚಲು ಬಂದರೆ ನಿನ್ನ ಎದೆ ಸೀಳಿ ರಕ್ತ ಕುಡಿಯುವ ಆಟವಾದಿ ಈ ಸೂರ್ಯ. ನಾನು ಮನಸ್ಸು ಮಾಡಿದರೆ ಈ ಭೂಮಂಡಲದಲ್ಲಿ ರಾಣನ ನಾಮವಿಲ್ಲದಂತೆ ನಿರ್ನಾಮ ಮಾಡಿಬಿಡುತ್ತೀನಿ. ಎಚ್ಚರಿಕೆ ಎಚ್ಚರಿಕೆ. ನನ್ನ ಹಣ ಬರದ ಬ್ರಹ್ಮನಿಗೆ ನನ್ನನ್ನು ನಿರ್ನಾಮ ಮಾಡಲು ಸಾಧ್ಯವಿಲ್ಲದ ಮೇಲೆ ನನ್ನನ್ನು ಎಳಿಸಿದರೆ ಬಚ್ಚ. ಲೇ ಗಂಡು ಸ್ಥಾನ ಇಲ್ಲದ ಷಂಡನಂತೆ ಬಾಳುತ್ತಿರುವ ರಾಣ, ನಿನ್ನ ಕನಸನ್ನು ಕೂಡ ಈ ಸೂರ್ಯನ ಸಾವನ್ನು ಕಾಣಬೇಡ. ನನಗೆ ಎದುರಾಗುವ ಯೋಚನೆ ಇಲ್ಲಿಗೆ ಬಿಟ್ಟು ಬಿಡು. ಇಲ್ಲವಾದರೆ ನಿನ್ನ ಪ್ರಾಣ ಸೇರುವುದು ನನ್ನ ಕೈಯಲ್ಲಿ ಬಲಿಯಾಗಲು ಸಿದ್ಧನಾಗೋ. ಸಮಯ ಬಂದಾಗ ನಿನ್ನ ಮರಣದ ಸಮಾಧಿ ತೋರುತ್ತೀನಿ. 你。 ಅಲ್ಲಿಯವರೆಗೂ ನೆಮ್ಮದಿಯಿಂದ ಉಸಿರಾಡು. 你。 ಇಲ್ಲ. 你。 ಇಲ್ಲ. 你。 ಇಲ್ಲ.
ಹೋಗ. ನೂರಾರು ಮಹಾರಾಜರ ಎದುರೇ ನಿಂತು ಹೋರಾಡಿ ಅವರ ಸಮಾಧಿ ಮೇಲೆ ನನ್ನ ಸಾಮ್ರಾಜ್ಯ ಸ್ಥಾಪಿಸಿ ನನಗೆ ಯಾರು ಸರಿ ಸಾಟಿಗಿല്ലെಂದು ಮೆರೆದಾಡುತ್ತಿರುವಾಗ ಈ ರಾಣನಿಗೆ ಮರಣದ ದಾರಿ. ಲೇ ಸೂರ್ಯ, ನಿನ್ನ ಮುದ್ದು ಮುಖದ ತಂಗಿಯ ಬಾಳಿನಲ್ಲಿ ಅಪ್ಪ ನಂಬಿಕೆ ಎಂಬ ವಿಷ ಬೀಜ ಬಿದ್ದೆ ಈ ರಾಣನ ಅಹಂಕಾರ ಗರ್ವದಿಂದ ಗುಣ ಮೇಲಾಗಿ ಮಾಡುತ್ತಾನೆ ಈ ರಾಣ. ನನ್ನ ಕುತಂತ್ರವನ್ನು ಸಾಧಿಸಲು ನನಗಿದೇ ಸರಿಯಾದ ಸಮಯ. ಈ ಬಾಯಿಗೆ ಈ ಪತ್ರವೆಂಬ ಮಾಯದ ಮೋಡಿಯನ್ನು ಹಾಕಿ ನಿಮ್ಮಿಬ್ಬರ ಪ್ರೀತಿಯ ಬಿರುಗಾಳಿಯಲ್ಲಿ ಚಿಕ್ಕಂದಿನಿಂದ ಬೆಳೆದ ಪ್ರೀತಿಯನ್ನು ನುಚ್ಚುನೂರಾಗಿ ಮಾಡಲು ಹೋಗಲು ನನ್ನ ಹೆಸರು ಸವಲಾಟುವ ಚದರಂಗದ ಚಕ್ರವರ್ತಿ ರಾಣ ಪ್ರತಾಪನೇ ಅಲ್ಲ. ಎರಡು ನಿಮಿಷ 5,001 ಕೊಟ್ಟಿರುತ್ತಾರೆ. ಅವರು ಬಂದು ಈ ಚಿಕ್ಕವ ಚೆಕ್ಕಗಳು ನಮ್ಮ ಪರಾಟ ಕೊತ್ತೂರಿ ಸಾರ್ಗ ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗಾಗೈತಿ, ನಿನ್ನ ಮಾರಿ ನೋಡಂಗಾಗೈತಿ, ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ನಿನ್ನ ಮಾರಿ ನೋಡಂಗಾಗೈತಿ. ಅಲ್ಲ ರೀ ಅಪ್ಪ, ಸಾಕಾಗಿ ಹೋಯ್ತು ಈ ಟೈಲರ್ ಕೆಲಸ. ಹಗಲೆಲ್ಲ ತುಳಿಬೇಕು, ಹಗಲೆಲ್ಲ ತುಳಿಬೇಕು, ತುಳಿದು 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 ಸಾಕಾಗಿ ಹೋಗ್ಬಿಟ್ಟೈತ್ರಿ. ಯಾರಾದ್ರೂ ಬಟ್ಟೆ ಗಿಟ್ಟ ಅದಾವೇನ್ರಿ? ತುಳ್ಕೊಂಡು ಬರೀ ಹೊರಗೆ ಕೊಡ್ತೀನಿ. ಹುಡುಗಿಯರ್ದು ಮಾತ್ರ ನಾನು ಒಲೆದಲ್ಲಿ ಮೆಲ್ಲಿಗೆ ಕಣ ಇಲ್ಲಿ 6 ಮೀಟರ್ ಉದ್ದ 3 ಮೀಟರ್ ಅಗಲ ನಿಂತ್ಕೊಂಡಂಗೆ ನಿಂತ್ಕೊಂಡಿದ್ದಾಳೆ. ಲೇ ಹುಡುಗಿ, ಯಾರು ನೀನು? ಯಾಕೆ ಇಲ್ಲೇ ಮಠ ಬಂದಿದೀಯಾ? ನೀನು ಏನಾದ್ರು ಬಟ್ಟೆ ಗಿಟ್ಟ ಇದ್ದಾವೆ? ಲೇ ಹುಡುಗಿ, ಹೇ ಹುಡುಗಿ ಗಿಡ್ಗಿ ಅಂತ ಹಂಗೆಲ್ಲ ಕರಿಬೇಡದೆ. ನನ್ನ ಹೆಸರು ಸಿಂಗಾಪುರದ ಶೈಲಜಾ ಅಂತ. ಬೇಕಿದ್ರೆ ಶೈಲು ಅಂತ ಕರಿ. ಅಂದಂಗೆ ಬಟ್ಟೆ ತಪ್ಪರಿ ಅನ್ನಕತ್ತೀಯಲ್ಲ, ಯಾಕೆ ಹೇಳ್ತೀನಿ? ನಾನು ಟೈಲರ್ ಕಲ್ಲಿ ಮಾಡಲೇ. ಏನಾದ್ರೂ ಬಟ್ಟೆ ಗಿಟ್ಟೆ ಇದ್ರು ತೆಗೆದುಕೊಂಡು ಬಾ, ಹೊಂದ್ಕೊಡ್ತೀನಿ ಅಂತ ಹೇಳಿದೆ. ಓ, ಟೈಲರ್ ಕಲ್ಲೇಶಿ ಅಂದ್ರೆ ನೀವೇ ಏನ? ಹೂನಲೇ ಹುಡುಗಿ, ಹಂಗಾದ್ರೆ ಒಂದೊಂದ್ ಜೊತೆ ಬಟ್ಟೆ ಹೊಲ್ಕೊಡ್ರಿ. ನೋಡೇ ಶೈಲ, ನೀನು ಆ ರೀತಿ ಕಲ್ಲೇಶನ್ನ ಅಂತ ಕರಿಬೇಡ. ಬೇಕಾದ್ರೆ ಕಲ್ಲು ಮಾಮ
ಸರಿ ಆಯ್ತು ಕಲ್ಲೇಶಿ ಮಾವ ನಕ್ಕನ್ ಜೊತೆ ಬಟ್ಟೆ ಐತಿ ಹೊರಕೊಡ್ತೀರೇನ್ರಿ ಮಾವ ನೀನೇನು ಯೋಚನೆ ಮಾಡಬೇಡಲೇ ಸೈಲ. ನಿನಗೇನು ಒಳಗಡೆ ಹಾಕೊಳ್ಳೋದು ಅಂತ ಕೊಡ್ಬೇಕಾ ಇಲ್ಲ ಹೊರಗಡೆ ಹಾಕೊಳ್ಳೋದು ಅಂತ ಕೊಡ್ಬೇಕಾ? ಏ ಮಾವ ನನಗೆ ಉದ್ದುತ್ತ ಲಂಗ ಟೈಟ್ ಆಗಿರೋ ಜಾಕೆಟ್ ಹೊಲ್ಕೊಡೋ ಮಾವ. ನೀನೇನು ಯೋಚನೆ ಮಾಡಬೇಡಲೇ ಸೈಲು. ನನ್ನ ಉದ್ದಾದ ಸೂಜಿನಿಂದ ಚುಚ್ಚಿದರೆ ಸಾಕು, ಟಚ್ಕೊ ಅಂತ ಒಳಗಡೆ ಹೋಗಿ ಪುಸ್ಕ ಅಂತ ಹೊರಗಡೆ ಬಂದ್ಬಿಡ್ತಾರೆ ಸೈಲು. ಅದೇನೋ ಮಾವ ಟಸ್ಸು ಪುಸ್ಸು ಅಂತ ಒಳಗಡೆ ಬರೋದು. ನಿಜ ಸೈಲು, ನನ್ನ ಮಿಸಿನಿ ಸವಂಡ. ನನ್ನ ಮಿಸಿನಾಗಿರೋ ಸೂಜಿನಿಂದ ಅದು ಎಷ್ಟು ಬಟ್ಟೆ ಒಗೆದಿನೋ ಏನೋ ನನಗೇ ಗೊತ್ತಿಲ್ಲ ನೋಡಲಿ ಸೈಲು. ಆದ್ರೆ ಇದುವರೆಗೂ ಒಂದು ಸ್ವಲ್ಪ ಕೂಡ ಇವು ಮಂಡಾಗಿಲ್ಲ ನೋಡಲಿ ಮಣ್ಣೆ. ಸರಿ ಮಾವ ಹಂಗಾದ್ರೆ ನಾಳೆ ಸಂಜೆ ಕಡೆಯಿಂದ ಬರ್ತೇನೆ. ನೋಡಲಿ ಸೈಲು. ಈಗ ಸ್ವಲ್ಪ ಅಳಿತಿತ್ತು ಅಂತೀನಿ, ಸ್ವಲ್ಪ ಹತ್ತಿರ ಬಲೆ ಸೈಲು. ಶಾನೆ ಟಾಪ್ ದೌಳೆ ನಮ್ಮೊಳಗೆ ಶಾನೆ ಟಾಪ್ ದೌಳೆ. ಇಲ್ಲೇ ಸೈಲು, ನಾನು ಎಷ್ಟೋ ಹುಡುಗಿಯರ್ಗೆ ಅಳಿತೆ ತಗೊಂಡಿದ್ದೀನಿ, ಆದ್ರೂ ನನಗೇನು ಅನಿಸ್ಲಿಲ್ಲ. ನಿನ್ನದು ಅಳಿತೆ ತಗೊಂಡಲ್ಲಿದ್ದ ನನ್ನ ಮೈಯೆಲ್ಲ ಜುಮ್ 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 ಅನ್ಸತ್ತೆ ಸೈಲು. ಅಲ್ಲಲೇ ಮಾವ ಅಳ್ತೆ ತಗೊಂಡಿದ್ದಕ್ಕೆ ನಿನಗೆ ಯಾಕೆ ಶಾಕ್ ಹೊಡಿತು ಅಂತೀನಿ. ನಿನ್ನ ಮನಸ್ಸಿನಾಗ ಏನೈತೆ ಸ್ವಲ್ಪ ಬಿಚ್ಚಿ ಹೇಳಲಿ ಸೈಲು. ಏ ಏನೋ ಮಾವ ಬಿಚ್ಚು ಗಿಚ್ಚ ಅನ್ನಕತ್ತಿಲ್ಲ ನಡುಬಿದೆ ಅಂತಿ ಹೆಂಗೈತ್ ಮೈಯಾಗ ಅಂತೀನಿ. ಏನಿಲ್ಲ, ನಿನ್ನ ಮನಸ್ಸಿನಾಗ ಬಿಚ್ಚಿ ಮಾತನಾಡು ಅಂತ ಹೇಳ್ಕೊಡಲಿ ಅಮ್ಮಣ್ಣಿ. ನೀನ್ ಆ ರೂಟಲ್ಲಿ ಬಂದೇನು, ನಾನ್ ಬೇರೆ ಏನೋ ತಿಳ್ಕೊಂಡಿದ್ದೆ ಬಿಡ. ನೋಡು ಸೈಲು, ನಾನು ನಿನಗೆ ಮನಸ್ಸು ಕೊಟ್ಟಿದ್ದು ಆಯ್ತು. ಈಗ ನೀನು ಒಂದ್ ಸ್ವಲ್ಪ ಜೋರು ಮಾಡಿ ನನ್ನ ಇದು ಮಾಡ್ತೀನಿ ಅಂದ್ರೆ ಅಷ್ಟೇ ಸಾಕು ಮಾಡಲಿ ಸೈಲು. ಯಾವ್ದನ್ ಮಾಡ್ಬೇಕು ಇದನ್ನಂದ್ರೆ? ನಾ ಇಬ್ಬರು ಜನ್ಮದ ಜೋಡಿ ಆಗಿ ಜೊತೆ ಆಗಿ ಇಬ್ಬರು ಕಾಡಿ ಕೂಡಿ ಸಾಡೋನಲ್ಲಿ ಸೈಲು. ಬಂಗಡಿಯ ಪಗಡಿ ಬಳುಕಿದಾಗ ಪಗಡಿ ಬಳುಕಿದಾಗ ಎದೆ ತಾಳವನ್ನು ಬಿದ್ದದ. ಸಾಯೋದಿಲ್ಲ ಇದ್ದಾಗ ನೀನು ಮನಸ್ಸಲ್ಲಿ
ಕೊರಿದೊರೆ ಹೃದಯ ಒಂದು ಕ್ಷಣ ನಿಂತಾಗ ಬರಬಾರದಿದೆ ನೂರಾರು ಕಣ್ಣುಗಳು ಆ ನಗುವಾಗಲೇ ನಡೆದಾಡೋ ಕನಸುಗಳು ಬಡಿದಾಗ ಹಿಡಿತಾಳ ಬಳುಕಿದಲ್ಲ ಹುಡುಗಿ ಕಂಡಿದ್ಯಾವಾಗ ಹೂವು ಹೊರಡಿದ್ದು ಯಾವಾಗ ಈ ಮೌನವ ಹೃದಯ ಶ್ರೀ ರಾಮಾಂಜನ ಯುವ ನಾಟ್ಯ ಕಲಾ ಸಂಘ ಚಿಕ್ಕೇರಳ್ಳಿ.